ಶಾಲಾ ಕಟ್ಟಡದ ಮೇಲಿಂದ ಬಿದ್ದು ಬಾಲಕನೊಬ್ಬ ಸಾವನ್ನಪ್ಪಿದ್ದಾನೆ. ಇಂಡಿ ಪಟ್ಟಣದ ಆರಿಂ ಶಾಹ ಚಾಲಿಯಲ್ಲಿ ನಡೆದಿರುವಂತ ಘಟನೆ ಇದು. ಶಾಲಿಯ ಮೊದಲ ಮಹಡಿಯಿಂದ ಬಿದ್ದು ಬಾಲಕ ಸಾವನ್ನಪ್ಪಿದ್ದಾನೆ. 5 ವರ್ಷದ ಶಿವರಾಜ್ ರೋಡಗಿ ಮೃತಪಟ್ಟಂತ ಬಾಲಕ ವಿಜಯಪುರ ಇಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದ ಬಾಲಕ ಇವನು ಶಾಲಿಯ ಮೊದಲ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾನೆ. ಬಾಲಕನ ವಯಸ್ಸು ಕೇವಲ 5 ವರ್ಷ. ಶಿವರಾಜ್ ರೋಡಗಿ ಅಂತ ಹೆಸರು. ಶಾಲಿಯ ಮೊದಲ ಮಹಡಿಯಿಂದ ಬಿದ್ದಂತ ಬಾಲಕ ವಿಜಯಪುರದ ಇಂಡಿ ತಾಲೂಕಿನವನು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಷಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಬಾಲಕನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಶಾಲಿಯ ಮೊದಲ ಮಹಡಿಯಿಂದ ಬಿದ್ದು ಬಾಲಕ ಸಾವನ್ನಪ್ಪಿರುವಂತ ದಾರುಣ ಘಟನೆ ವಿಜಯಪುರದಲ್ಲಿ ನಡೆದಿರೋದು. ಮೃತ ಬಾಲಕನ ಶವವನ್ನ ಆಸ್ಪತ್ರೆಗೆ ತಂದುಬಿಟ್ಟು ಶಾಲಾ ಆಡಳಿತ ಮಂಡಳಿಯವರು ಪರಾರಿಯಾಗಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿಬರ್ತಾ ಇದೆ. ವಿಜಯಪುರ ಜಿಲ್ಲೆ ಎಂಡಿ ಪಟ್ಟಣದ ಆರ್ಎಂ ಶಾಹ ಶಾಲೆಯ ಆವರಣದಲ್ಲಿ ನಡೆದಿರುವಂತ ಘಟನೆ ಇದು. ಶಾಲೆಯ ಮೊದಲ ಮಹಡಿಯಿಂದ 5 ವರ್ಷದ ಶಿವರಾಜ್ ಏಕಾಏಕಿ ಕೆಳಕ್ಕೆ ಬಿದ್ದು ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಯುಕೆಜಿಯಲ್ಲಿ ಈ ಮಗು ಓದ್ತಾ ಇತ್ತು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರೋದು. ಇವತ್ತು ಬೆಳಗ್ಗೆ ಶಾಲೆಗೆ ಎಂದಿನಂತೆ ಬಾಲಕ ಬಂದಿದ್ದಾನೆ. ಹೀಗ್ ಬಂದಂತ ಬಾಲಕ ಮೊದಲ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾನೆ. ಎಂಡಿ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತ ಘಟನೆ ಇದು. ಇನ್ನು ಮೃತ ಬಾಲಕ ಎಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದ ನಿವಾಸಿ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಬಾಲಕ ಬಿದ್ದ ಬಳಿಕ ಮನೆಯವರಿಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ ಶಾಲೆಯವರು. ಆ ಬಳಿಕ ಆಸ್ಪತ್ರೆಗೆ ತಂದು ಬಿಟ್ಟಿದ್ದಾರೆ. ಮೃತದೇಹವನ್ನ ಆಸ್ಪತ್ರೆಗೆ ತರೋ ಮೊದಲೇ ಬಾಲಕ ಸಾವನ್ನಪ್ಪಿದ್ದ ಅನ್ನುವಂತಹ ಡೀಟೇಲ್ಸ್ ಕೂಡ ಲಭ್ಯವಾಗ್ತಾ ಇರೋದು. ಪ್ರಕರಣ ಮುಚ್ಚಿ ಹಾಕೋಕೆ ಯತ್ನವನ್ನ ಮಾಡಿದ್ದಾರೆ ಶಾಲೆಯವರು ಅಂತ ಹೇಳಿ ಸಂಬಂಧಿಕರು ಆರೋಪವನ್ನ ಮಾಡುತ್ತಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಶಾಲಾ ಆಡಳಿತ ಮಂಡಳಿಯ ನಡೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಂಬಂಧಿಕರು ಹಾಗೆ ಮೃತ ಬಾಲಕನ ಪೋಷಕರು ಆಸ್ಪತ್ರೆಯ ಶಾಲಾ ಆಡಳಿತ ಮಂಡಳಿಯ ವರ್ತನೆ ಬಗ್ಗೆ ತೀವ್ರ ಆಕ್ರೋಶವನ್ನ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಕಡೆಗೆ ಬಾಲಕನ ತಾಯಿ ಕಣ್ಣೀರು ಹಾಕ್ತಿದ್ದಾರೆ. 5 ವರ್ಷದ ಬಾಲಕ ಶಾಲೆಯ ಮೊದಲ ಮಹಡಿಯಿಂದ ಬಿದ್ದಿದ್ದ ಹೇಗೆ? ಆ ಸಂದರ್ಭದಲ್ಲಿ ಯಾರು ಆ ಜಾಗದಲ್ಲಿ ಟೀಚರ್ಸ್ ಇರಲಿಲ್ವಾ? ಅಂಥ ಜಾಗದಲ್ಲಿ ಮಕ್ಕಳನ್ನ 5 ವರ್ಷದ ಮಗುವನ್ನ ಹೇಗೆ ಬಿಟ್ರು? ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕುಟುಂಬಸ್ಥರು ಮಾಡ್ತಿದ್ದಾರೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.